बेळगाव जिल्हा, राज्य व राष्ट्रीय बातम्या पाहण्यासाठी आमच्या KNN सिटी न्यूज मराठी चॅनलला सबस्क्राइब करा व नोटिफिकेशनसाठी या बेल आयकॉनवर क्लिक करा। कर्नाटक राज्य रयत संघ व हसिरू सेना यांच्या नेतृत्वाखाली शेतकऱ्यांना लॉकडाऊन काळात व महापुरात झालेल्या नुकसानाची भरपाई देण्याची मागणी करून जिल्हाधिकाऱ्यांना निवेदन सादर करण्यात आले आहे। ಪ್ರವಾಹದ ಸಂದರ್ಭದಲ್ಲಿ ಬಿದ್ದಿರತಕ್ಕಂಥ ಕೆಲವೊಂದು ಮನೆಗಳಿಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ ಅಂತಕ್ಕಂಥ ಒಂದು ರೈತರ ಮತ್ತು ಸಾರ್ವಜನಿಕರ ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಇವತ್ತು ರೈತ ಮುಖಂಡರುಗಳು ಹಾಗೂ ಕೆಲವೊಂದು ಜನ ಸಾರ್ವಜನಿಕರು ಇಲ್ಲಿ ಬಂದಿದ್ದಾರೆ। ಅವರಿಂದ ಮಾಹಿತಿಯನ್ನು ಪಡೆದಿದ್ದೇನೆ ನಾನು। ನಮ್ಮ ಹತ್ರನೂ ಕೂಡ ಆ ಮಾಹಿತಿ ಇದೆ, ಈಗಾಗಲೇ ಯಾವ ಮನೆಗಳು ಬಿದ್ದಿದ್ದಾವೋ ಇನ್ನೂ ಯಾರಿಗೆ ಕೊಡಬೇಕಾಗಿದೆ ಅಂತಕ್ಕಂಥ ಮಾಹಿತಿ ಇದೆ। ಅದನ್ನು ಈಗಾಗಲೇ ಸರ್ಕಾರದ ಗಮನಕ್ಕೆ ತಂದಿದ್ವಿ। ಪುನಃ ನಾನು MD ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಜೊತೆ ಮಾತಾಡಿಕೊಂಡು ಅದಕ್ಕೆ ಒಂದು ಸೂಕ್ತವಾದಂಥ ಪರಿಹಾರವನ್ನು ನಾವು ಕಂಡುಕೊಂಡು ಅವರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ। ಅಲ್ಲಲ್ಲಿ ಸಭೆ ಮಾಡ್ಕೊಂತಿದ್ರು ತಾಲೂಕುಗಳಲ್ಲೂ ಕೂಡ, ಯಾಕಂದರೆ ಅವರು ಪಾಪ ರೈತರು ಅಲ್ಲಿಂದ ಇಲ್ಲಿ ಬರೋದು ಬೇಡ, ಒಂದು ಕೊರೋನಾ ಇದು ಇರೋದರಿಂದ 30ನೇ ತಾರೀಕುವರೆಗೂ ಗೈಡ್ಲೈನ್ಸ್ ಇರೋದರಿಂದ ತಹಶೀಲ್ದಾರ್ ಅವರು ಮತ್ತು ಉಪವಿಭಾಗಾಧಿಕಾರಿಗಳ ನೇತೃತ್ವದಲ್ಲಿ ಸಂಬಂಧಪಟ್ಟಂಥ ತಾಲೂಕಲ್ಲಿ ಕೆಲವೊಂದು ಮುಖಂಡರುಗಳನ್ನು ಕರ್ಕೊಂಡು ಸಭೆ ಮಾಡಿ ಅವರ ಸಮस्येಗಳನ್ನು आलिसी ಅಲ್ಲಿ ಅವರ ಕಡೆಯಿಂದ ಕೂಡ ಒಂದು ಪಟ್ಟಿಯನ್ನು ತಕೊಂಡು ಪರಿಶೀಲನೆ ಮಾಡಿ ಕ್ರಮ ತೆಗೆದುಕೊಳ್ಳತಕ್ಕಂಥ ಕೆಲಸ। 2019 मध्ये आलेल्या महापुरामध्ये शेतकऱ्यांच्या पिकांची मोठ्या प्रमाणात नुकसान झाले होते। त्याचप्रमाणे अनेक शेतकऱ्यांची घरे देखील जमीनदोस्त झाली होती। मात्र सरकारकडून याबद्दल कोणताच परिहार निधी न मिळाल्याने शेतकऱ्यांकडून यावर आक्रोश व्यक्त केला जात आहे। ಸಂತ್ರಸ್ತರ ಪರಿಹಾರ ಬಗ್ಗೆ ನಾವು 8ನೇ ತಾರೀಕಿಗೆ ಗಡುವನ್ನು ಕೊಟ್ಟಿದ್ದೀವಿ। 15ನೇ ತಾರೀಕಿಗೆ ನಾವು ಸೋಮವಾರ ದಿವಸ ಹೋರಾಟ ಮಾಡ್ತೀವಿ ಸರ್ ಅಂತೇಳಿ 15ನೇ ತಾರೀಕಿಗೂ ಕೂಡ ಇವರು ನೆರೆ ಸಂತ್ರಸ್ತರ ಬಗ್ಗೆ ಬಿಡಲಿಲ್ಲ। ಆದರೂ ನಾವು ಅವರಿಗೆ ಒಂದು ಲೀಗಲ್ ಆಗಿ ಏನು ನಾವು ಇದನ್ನು ಕೊಟ್ಟು ಅವರಿಗೆ 18ನೇ ತಾರೀಕಿಗೆ ಗುರುವಾರ ದಿವಸ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳಿದ್ವಿ। ಉಪವಾಸ ಸತ್ಯಾಗ್ರಹ ಮಾಡೋಕ್ಕೂ ನಮ್ಮ ಜನ ಬಿಡ್ತಾ ಇಲ್ಲ ಸರ್ ಇವರು ನೆರೆ ಸಂತ್ರಸ್ತರನ್ನ। ಯಾಕಂತಂದ್ರೆ ಅಲ್ಲೇ ಪೊಲೀಸರನ್ನ ಹಚ್ಚಿ ತಡೆಯುವಂಥ ವ್ಯವಸ್ಥೆ ಆಗತೈತಿ। ಇದನ್ನು ತಕ್ಷಣ ಬಿಡಬೇಕು। ಇದು ಪರಿಹಾರ ಏನು ನೆರೆ ಸಂತ್ರಸ್ತ 11 ತಿಂಗಳ ಕಾಲ ಕಳೆದರೂ ಕೂಡ ಇನ್ನಾದರೂ ಯಾವುದೂ ಒಂದು ಪರಿಹಾರ ಸಿಗ್ತಾ ಇಲ್ಲ ಸರ್। ಬೇರೆ ಎಣಿಕೆ ಅಷ್ಟು ಮಾತ್ರ ಪರಿಹಾರ ಕೊಟ್ಟಿದ್ದಾರೆ ಸರ್। ಉತ್ತರ ಕರ್ನಾಟಕಕ್ಕೆ ಒಂದು ನ್ಯಾಯ, ದಕ್ಷಿಣ ಕರ್ನಾಟಕಕ್ಕೆ ಒಂದು ನ್ಯಾಯ। ಅವರಿಗೆ 9,65,000 ಕೊಟ್ಟರು, ಇವರಿಗೆ 5 ಲಕ್ಷ ಕೂಡ ಕೊಡೋಕ್ಕಾಗ್ತಾ ಇಲ್ಲ ಸರ್। ಈಗ ಈ ದಿನದಾಗ ಮಳೆಯಾದಂಥ ಸಮಯದಲ್ಲಿ ಅವ್ರಿಗೆ ಸ್ವಂತ ಸರ್ಕಾರಿ ಖಜಾನೆಯಿಂದ ಇವರು ಮನೆ ಕಟ್ಟಿಸಿಕೊಡತ್ತಿದ್ದಾರೆ ಸರ್। ನಾವೇನು ಅಂತ ಅನ್ಯಾಯ ಮಾಡಿದ್ದೀವಿ? ನಮಗೆ ಮನೆ ಕಟ್ಟಿಸಿಕೊಡೋದು ಬೇಡ, ಇವರು ನಿಜವಾಗಿ ನಮಗೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡ್ರಿ, ಮಣ್ಣಿನ ಮನೆ ಅದಾವ, ನಮ್ಮ ಸಂಪೂರ್ಣ ಬಿದ್ದಾವ, ನಾವು ಗುಡಿ ಒಳಗದೀವಿ ಅಂತೇಳಿ ನಿಮ್ಮ ಮೀಡಿಯಾ ಮುಖಾಂತರ ಇವ್ರಿಗೆ ತಿಳಿ ಹೇಳಿದರೂ ಕೂಡ ಇವ್ರು ಇನ್ನೂ ಅರ್ಥ ಮಾಡ್ಕೋ ಶಕ್ತಿ ಈ ಅಧಿಕಾರಿಗಳದ್ದು ಇಲ್ಲ, ಈ ರಾಜ್ಯ ಸರ್ಕಾರದ್ದು ಇಲ್ಲ। ಈ ರಾಜ್ಯ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ಬೇಕಂತಂದ್ರೆ ನಾವು ಉಪವಾಸ ಸತ್ಯಾಗ್ರಹ ಕುಂದಿರ್ತೀವಿ ಸರ್, ನ್ಯಾಯ ಸಿಗುವವರೆಗೆ ಹಿಂತಕ್ಕೋಲ್ ಅನ್ನುವಂಥದ್ದು ನಿಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀವಿ ಸರ್। यावेळी शंकर, मालतेश पुजारी, मल्लिकार्जुन रामदुर्ग, कुमार तिगडीसह अन्य शेतकरी उपस्थित होते। सोमप्पा मलकन्नावर KNN सिटी न्यूज, बेळगाव।